ಆಶ್ವಯುಜ ಶುಕ್ಲಪಕ್ಷದ ಅಷ್ಟಮಿಯಂದು ದುರ್ಗಾಪೂಜೆಯನ್ನು ಆಚರಿಸಲಾಗುತ್ತದೆ. ಈ ದಿನ ಪ್ರಾತಃ ಕಾಲದಲ್ಲೆದ್ದು ಮಂಗಳ ಸ್ನಾನವನ್ನು ಮಾಡಬೇಕು. ದೇವರ ಮನೆ ಅಥವಾ ದೇವರಿಡುವ ಸ್ಥಳವನ್ನು ಶುಚಿಗೊಳಿಸಬೇಕು. ಪೀಠವೊಂದನ್ನು ಸ್ಥಾಪಿಸಿ ಸಿಂಗರಿಸಬೇಕು. ಪೂಜೆಗೆ ಬೇಕಾದ ಪೂಜಾ ಸಾಮಗ್ರಿಗಳನ್ನು ಸರಿಯಾದ ಕ್ರಮದಲ್ಲಿ ಸಿದ್ಧಪಡಿಸಿಕೊಳ್ಳಬೇಕು. ಹೀಗೆ ಸಿಂಗರಿಸಿದ ಪೀಠದ ಮೇಲೆ ಧಾನ್ಯವನ್ನು ಹರಡಿ ತಾಯಿ ದುರ್ಗೆಯ ವಿಗ್ರಹ ಅಥವಾ ಚಿತ್ರಪಟವೊಂದನ್ನು ಸ್ಥಾಪಿಸಬೇಕು. ದೇವಿಯನ್ನು ಅರಿಶಿನ, ಕುಂಕುಮ ಹಾಗೂ ಹೂಗಳಿಂದ ಕಲ್ಪೋಕ್ತ ರೀತಿಯಲ್ಲಿ ಅರ್ಚಿಸಬೇಕು. ದೇವಿಗೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಹಾಗೂ ಇತರೆ ಸಿಹಿ ಪದಾರ್ಥಗಳನ್ನು ನೈವೇದ್ಯವನ್ನಾಗಿ ಸಮರ್ಪಿಸಬೇಕು. ವಾಸು ಅಗರಬತ್ತಿ ಮತ್ತು ಕರ್ಪೂರವನ್ನು ಬೆಳಗಿಸಿ ಆರತಿ ಮಾಡಬೇಕು. ದೇವಿಯನ್ನು ಆಯುರಾರೋಗ್ಯ ಐಶ್ವರ್ಯಗಳನ್ನು ಕರುಣಿಸುವಂತೆ ಪ್ರಾರ್ಥಿಸಬೇಕು. ತಾಂಬೂಲ ಮತ್ತು ಪ್ರಸಾದವನ್ನು ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೆ ನೀಡಬೇಕು. ವಾಸು ಅಗರಬತ್ತಿಯವರಿಂದ ಸರ್ವರಿಗೂ ದುರ್ಗಾಪೂಜೆ ಶುಭ ತರಲಿ.